ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ವಜ್ಞ ಬಗ್ಗೆ ಒಂದೆರಡು ಮಾತು ಹೇಳಲು ಇಷ್ಟಪಡುತ್ತೇನೆ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲಿಯುವುದು ಪುಣ್ಯ, ಅದು ಜಗಕ್ಕೆಲ್ಲ. ಗುರುವಿಂದ ಮುಕ್ತಿ ಸರ್ವಜ್ಞ. ಇದರ ಭಾವಾರ್ಥ, ಗುರು ಎಂದರೆ ದೊಡ್ಡವನು ಎಂದರ್ಥ. ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಉತ್ತಮ ಬದುಕನ್ನು ನಡೆಸಲು ಸಮರ್ಥರಾಗುತ್ತೇವೆ. ಆಗ ನಮ್ಮ ಬಳಿ ಬಂಧುಗಳೆಲ್ಲ ಬರುತ್ತಾರೆ. ಅವರ ಪ್ರೀತಿ ಪ್ರೇಮದಿಂದ ನಮ್ಮ ಬದುಕು ಏನಾಗುತ್ತದೆ. ಗುರುವಿನ ದಯೆಯಿಂದ ನಾವು ದೈವ ಭಕ್ತರಾಗುತ್ತೇವೆ. ಗುರುವಿನ ಪ್ರೇರಣೆಯಿಂದ ಸತ್ಕಾರ್ಯದಲ್ಲಿ ತೊಡಗಿ ಪುಣ್ಯವಂತರಾಗುತ್ತೇವೆ. ಗುರುವಿನ ಸೇವೆಯಿಂದ ಅಂತಿಮ ಗುರಿಯಾದ ಮುಕ್ತಿಯೂ ದೊರೆಯುತ್ತದೆ. ಧನ್ಯವಾದಗಳು. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಅಮೋಘ್ ಕಾರ್ತಿಕ್ ಆರ್ಎಸ್. ನಾನು 3ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ನಿಮಗೆ ನಮ್ಮ ಕನ್ನಡದ ಮುಖ್ಯ ಹೆಸರುಗಳನ್ನು ಹೇಳುತ್ತಿದ್ದೇನೆ. ಗಂಗಾಕದಮ, ಚೋಳ, ಚಾಣಕ್ಯ, ರಾಷ್ಟ್ರಕೂಟ, ಅಕ್ಕಬುಕ್ಕ, ವಿದ್ಯಾರ್ಥಿ, ಕೃಷ್ಣದೇವರಾಯ, ಕಳ್ಳಿರಾಮ, ಕೆಂಪೇಗೌಡ, ಬಡಿಯ, ನೈದರಾಣಿ, ಟಿಪ್ಪು, ಪುಲಕೇಶಿ, ನೃಪತುಂಗ, ಚಾಮುಂಡರಾಯ, ಅಚ್ಚಿಬಾಬ, ಚಂದ್ರಗುಪ್ತ, ಶಾತಮಾತ, ವೆಂಕಟಕನಕ, ಎಚ್ಚಮ್ಮ, ಬನವಳಿ, ಮಲ್ಲಮ್ಮ, ಚಿಕ್ಕದೇವರಾಯ, ಐಸಲ, ಓಬವ್ವ, ಕುವೆಂಪು, ಮಾಕಿ, ಕಾರನ್, ಕಂಬಾರ, ನಂತಮೂರ್ತಿ, ಗೋಕಾಕ್, ಕನ್ನಡರ, ಲಾಸರ, ಸಂಚಿರ, ಮಾನ್ಯ, ಜನಪದ, ಮಾನ್ಯ, ರಮ್ಯ, ನಾಡು, ನುಡಿ, ಕನ್ನಡ, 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 ಕನ್ನಡ. ಧನ್ಯವಾದ. ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು, ಬದುಕುವಲು ಹಿನ್ನನಿಧಿಯೋ ಸರವಿಮಾನದ ಗೂಡು. ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು, ಬದುಕುವಲು ಹಿನ್ನನಿಧಿಯೋ ಸರವಿಮಾನದ ಗೂಡು. ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ರಾಜನ್ಯರಿಪು ಪರಟು ಧರನ ಜನನಿಯ ನಾಡು, ಆ ಜನದಿಯಲಿ ಹನುಮನುದಿಸಿದ ನಾಡು. ರಾಜನ್ಯರಿಪು ಪರಟು ಧರನ ಜನನಿಯ ನಾಡು, ಆ ಜಲದಿಯಲಿ ಹನುಮನುದಿಸಿದ ನಾಡು. ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು, ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು. ಬೊಕ್ಕಸದ ಕಣದ ವೈರಿ ಜತೆಗಳ ನಾಡು, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ಪಾವನೆಯರ ಕೃಷ್ಣೆ, ದೀನೆಯರ ತಾಯ್ನಾಡು, ಕಾವೇರಿ ಗೋದೆಯ ಮೈದೊಳೆವನಯು ನಾಡು. ಆವಗಂ ಸ್ಫೋಟಿಸುವ ಕಪಿಜರ ನೆಲೆ ಮಾಡು, ಆವಗಂ ಸ್ಫೋಟಿಸುವ ಕಪಿಜರ ನೆಲೆ ಮಾಡು. ತಾವಗದುಗಿನ ವೀರ ನಾರಾಯಣನ ಬೀಡು, ತಾವಗದುಗಿನ ವೀರ ನಾರಾಯಣನ ಬೀಡು. ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲು ಹಿನ